ಚೆಲುವೆ ಎಲ್ಲಿರುವೆ ಬಾ ಚೆಲುವೆ ಸೌರಭ ಬೀರುವ ಈ ವನದಲ್ಲಿ ಸೌರಭ ಬೀರುವ ಈ ವನದಲ್ಲಿ ಎಲ್ಲಿರುವೆ ಬಾ ಚೆಲುವೆ ಎಲ್ಲಿರುವೆ ಬಾ ಚೆಲುವೆ ತಾವರೆ ಪುಷ್ಪದ ಪರಿಮಳ ಬೀರಿ ತಾವರೆ ಪುಷ್ಪದ ಪರಿಮಳ ಬೀರಿ ಹರಡುತ್ತಲಿರುವೆ ಪರಿಮಳದಂತೆ ಹರಡುತ್ತಲಿರುವೆ ಪರಿಮಳದಂತೆ ಬಾಬಾರೆ ಬಾನಿ ನೀ ತೋರೆ ಮುಖವಾ ಬಾಬಾರೆ ಬಾನಿ ನೀ ತೋರೆ ಮುಖವಾ ಎಲ್ಲಿರುವೆ ಬಾ ಚೆಲುವೆ ಎಲ್ಲಿರುವೆ ಬಾ ಚೆಲುವೆ ನಾನಿಲ್ಲಿರುವೆ ಬಾ ಚೆಲುವ ಸೌರಭ ಬೀರುವ ಈ ವನದಲ್ಲಿ ಸೌರಭ ಬೀರುವ ಈ ವನದಲ್ಲಿ ಎಲ್ಲಿರುವೆ ಓ ಚೆಲುವ ನಾನಿಲ್ಲಿರುವೆ ಬಾ ಚೆಲುವ. ಯಾರು ಯಾರು ನನ್ನ ಕಣ್ಣನ್ನು ಮುಚ್ಚಿದವರು? ಶಶಿ, ನಾನು ನಿನ್ನ ಕಣ್ಣುಗಳನ್ನು ಮುಚ್ಚಿದೆನು. ಸ್ವಾಗತ ಸುಸ್ವಾಗತ ಸ್ವಾಗತ ನಲ್ಲನೆ ನೋಡುತ್ತ ಪ್ರೀತಿಯ ಮಾತಾಡುತ್ತ ನಲ್ಲನೆ ನೋಡುತ್ತ ಪ್ರೀತಿಯ ಮಾತಾಡುತ್ತ ಸೀರೆಯ ಸುತ್ತ ನೀಡುತ್ತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ
ತೀರದಾದರೂ ಈ ರೀತಿ ಹಿಂದಿನಿಂದ ಬಂದು ಕಣ್ಣನ್ನು ಮುಚ್ಚಬಹುದೇ ಪ್ರಿಯ? ಪ್ರೇಯಸಿ, ನಾನಾಗಿ ನಿನ್ನ ಕಣ್ಣುಗಳನ್ನು ಮುಚ್ಚಿರಲಿ. ಆದರೆ ಮಾವಿನ ಹಣ್ಣಿಗಾಗಿ ನೀನು ಒಂದು ಕಲ್ಲನ್ನು ಹೊಡೆಯಲಿಲ್ಲವೇ? ಆ ಕಲ್ಲು ಮಾವಿನ ಹಣ್ಣಿಗೆ ಹೊಡೆದು ನನಗೂ ಸಹ ಹೊಡೆಯಿತು. ಆದ್ದರಿಂದ ನಿನ್ನ ಕೈಗಳು ಎಷ್ಟು ಗಟ್ಟಿಯಾಗಿರಬೇಕೆಂದು ಪರೀಕ್ಷಿಸುವನು. ಎಲ್ಲಿ ನಿನ್ನ ಕೈಗಳನ್ನು ಕೊಡು. ಇದು ತೆಗೆದುಕೊಳ್ಳಿ ಪ್ರಿಯ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನೀನೆ ವಸಂತ ನಾನೆ ಕೋಗಿಲೆ, ನಾನೆ ಕೋಗಿಲೆ, ನೀನೆ ವಸಂತ. ಶಶಿ, ಪ್ರಿಯ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನೀನೆ ವಸಂತ ನಾನೆ ಕೋಗಿಲೆ, ನಾನೆ ಕೋಗಿಲೆ, ನೀನೆ ವಸಂತ. ಲಾ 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 ಮಧುಮಾಸದ ವಧುವಾಗಿ ಬೆಳೆದಿಂಗಳ ಚೆಲುವಾಗಿ, ಮಧುಮಾಸದ ವಧುವಾಗಿ ಬೆಳೆದಿಂಗಳ ಚೆಲುವಾಗಿ, ಬಾನಾಡಿ ಸೂರ್ಯ ಚಂದ್ರ ತಾರೆ ನೀನಾಗಿ, ಬಾನಾಡಿ ಸೂರ್ಯ ಚಂದ್ರ ತಾರೆ ನೀನಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಸುಸ್ವರ ಸಂಗೀತದ ಗಾನ ಮಧುರವಾಗಿ, ಸುಸ್ವರ ಸಂಗೀತದ ಗಾನ ಮಧುರವಾಗಿ, ನಿನ ಸೇರಲು ಭಾವಾಂತರಂಗವಾಗಿ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮು, ನೀನೆ ವಸಂತ ನಾನೆ ಕೋಗಿಲೆ, ನಾನೆ ಕೋಗಿಲೆ, ನೀನೆ ವಸಂತ. ಲಾ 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 ಲಾ. ಪ್ರಾಣೇಶ್ವರಿ, ನಿನ್ನ ಸೇರಲು ಸುಂದರಾಂಗ ವಸಂತನಾಗಮ ಕೋಗಿಲೆ ಗಾಯನ
ನಿನ್ನ ಕೈಗಳೇನೋ ಮೃದುವಾಗಿಯೇ ಇದೆ, ಆದರೆ ಹೇಟು ಮಾತ್ರ ಬಹಳ ಒಲವಾಗಿರುವುದಲ್ಲ ಶಿಶಿರೇಖಾ? ಹೌದಲ್ಲವೇ ಪ್ರಾಣೇಶ್ವರ? ಸ್ವಾಮಿ, ಇದು ಇಲ್ಲಿ ಬನ್ನಿ. ಇಂದಿನಿಂದ ನನ್ನ ಕೈಯನ್ನು ಹಿಡಿಯುವುದು. ಪ್ರಾಣೇಶ್ವರ, ಕಳ್ಳನಂತೆ ಬಂದು ಎಂದಿನಿಂದ ಕಣ್ಣನ್ನು ಮುಚ್ಚಬಹುದು ಸ್ವಾಮಿ. ಹಾಗೆ ನಾನು ನಿನ್ನ ಕೈಯನ್ನು ಹಿಡಿಯದಿದ್ದರೆ ನೀನು ನನ್ನ ಕೈ ಸೇರ್ತಿದ್ದೀಯಾ ಶಿಶಿರೇಖಾ? ಆಹಾ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಅದು ಆ ಎರಡು ಎಲೆಗಳ ಮಧ್ಯೆ ಮಾವಿನ ಹಣ್ಣು ಕಾಣುತ್ತಿರುವುದೇ? ಎಲ್ಲಿ ಕಾಣಿಸುತ್ತಿಲ್ಲವಲ್ಲ? ಕಾಣಿಸುತ್ತಿಲ್ಲವೇ? ಇಲ್ಲ ಪ್ರೇಯಸಿ. ಅಲ್ಲಿ ನೋಡಿ ಸ್ವಾಮಿ, ಇಲ್ಲಿ ಆ ಎಲೆಗಳ ಮಧ್ಯೆ ಗುಲಾಬಿ ಹೂವಿನಂತೆ ಇರುವುದು ಕಾಣಿಸುತ್ತಿರುವುದೇ? ಕಾಣಿಸುತ್ತಿರುವುದೇ? ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ಬಂತು ತುಂಬಿ ಆನಂದ ನಾಗ ಸಂಪಿಗೆಯ ನಾ ಮುಡಿಸುವೆ ತಾಳೆಯ ಮಧ್ಯದಲ್ಲಿ ಮೈ ಮರೆಯುವೆ ನಾಗ ಸಂಪಿಗೆಯ ನಾ ಮುಡಿಸುವೆ ತಾಳೆಯ ಮಧ್ಯದಲ್ಲಿ ಮೈ ಮರೆಯುವೆ ಸಂಗಾತಿಯೇ ಸಂಗಾತಿ ನಾವಿಂದು ಹುಯ್ಯಾಲೆಯಾಡುವ ಶಿಶಿರೇಖಾ ಸಂಗಾತಿ ನಾವಿಂದು ಹುಯ್ಯಾಲೆಯಾಡುವ ರವಿ ಜಾರಿದ ಭಾಷಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ಬಂತು ತುಂಬಿ ಆನಂದ ಜೊತೆಯಾಗಿ ನಾವಿಂದು ಆನಾದ ಸಂಪಿಗೆಯ ಬಾವುಳಿಯುವ ಕಾಣಿಸುವ ಮೆಚ್ಚೆಯದಿ ಮೈ ಮರೆಯುವ ಆನಾದ ಸಂಪಿಗೆಯ ಬಾವುಳಿಯುವ ಕಾಣಿಸುವ ಮೆಚ್ಚೆಯ ಮೈ ಮರೆಯುವ ಗಿರಿಯೇರಿ ಗುಹೆಯಲ್ಲಿ ಬಂದಾಗುವ ಸ್ವಾಮಿ ಗಿರಿಯೇರಿ ಗುಹೆಯಲ್ಲಿ ಬಂದಾಗುವ ಸಂಗಾತಿಯೇ ಕಾಣಬಲ್ಲವ ಸಂಗಾತಿ ನೀನಾಗಿ ಆಡೋಣ ಬೇಸರವೇ? ಇಲ್ಲ ಪ್ರೇಯಸಿ, ನಿಜವಾಗಿ ನಿಜವಾಗಿಯೂ ಇಲ್ಲ. ಆ ರವಿ ಜಾರಿದ ಭಾಷಿ ಮೂಡಿದ ಆ ರವಿ ಜಾರಿದ ಭಾಷಿ ಮೂಡಿದ ಸಂಗಾಡಿ ಚೆಲ್ಲಾಡಿ
ಜೊತೆಯಾಗಿ ನಾವಿಂದು ಬಂದಾಗುವ ಹಿರಿಯೇರಿ ವನದಲ್ಲಿ ನಲಿದಾಡುವ ಜೊತೆಯಾಗಿ ನಾವಿಂದು ಬಂದಾಗುವ ಗಿರಿಯೇರಿ ವನದಲ್ಲಿ ನಲಿದಾಡುವ ಸಂಗಾತಿಯೇ ಸಂಗಾತಿ ನಾವಿಂದು ಉಯ್ಯಾಲೆಯಾಡುವ ಸಂಗಾತಿ ನಾವಿಂದು ಉಯ್ಯಾಲೆಯಾಡು ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಗಾಳಿ ಬಂತು ತುಂಬಿಯ ಓ ನೀನು ಹೊರಗಡೆ ಹೋಗಿ ಧನುರ್ಬಾಣಗಳನ್ನು ತೆಗೆದುಕೊಂಡು ಬಾ. ಇಲ್ಲೇ ಇರುವುದು ಪ್ರಾಣೇಶ್. ತೆಗೆದುಕೊಂಡು ಬಾ. ನಾನು ಆ ಮಾವಿನ ಹಣ್ಣು ಕೆಡಗುವೆನು, ಅದು ನೆಲಕ್ಕೆ ಬೀಳದಂತೆ ತಡೆಗಟ್ಟಿ ಹಿಡಿಯಬೇಕು. ಹಾಗೆ ಆಗಲಿ ಸ್ವಾಮಿ. ಪ್ರಾಣೇಶ್ವರ ತೆಗೆದುಕೊಳ್ಳಿ ಸ್ವಾಮಿ. ಮಾವಿನ ಹಣ್ಣು ಎಷ್ಟು ಸುಂದರವಾಗಿರುವುದಲ್ಲವೇ? ಹೌದು ಪ್ರಾಣೇಶ್ವರ, ನಿಮ್ಮಂತೆ ಬಹಳ ಸುಂದರವಾಗಿ. ಇಲ್ಲ ಪ್ರೇಸಿ, ಅದು ನಿನ್ನಾಗೆ ಇರುವುದು. ಇಲ್ಲ ಪ್ರಾಣೇಶ್ವರ, ನಿಮ್ಮ ಹಾಗೆ ಇಲ್ಲ ಸುರೇಶಿ. ಬಿಡಿ ಸ್ವಾಮಿ, ನಮ್ಮಿಬ್ಬರ ಹಾಗೆ ಇರುವುದು. ಹೌದು. ನಿಲ್ಲು ನೀ ನಿಲ್ಲದೆ ಶಿಶಿರೇಖ, ನಿಲ್ಲು ನೀ ನೀಲಬೇಲಿ ಕಣ್ಗಳಿನ ಕಾಂತೆಯಲ್ಲಿ ಹೊಂಗನ ಸಾಕಾಂಬೆ ರಾಣಿ. ಶಶಿ, ಕಡೆಗಣ್ಣಿನ ಕುಡಿ ನೋಟ ಬಯ್ಯಾರದಿ ಹಾಡಲಿ, ಕಡೆಗಣ್ಣಿನ ಕುಡಿ ನೋಟ ಬಯ್ಯಾರದಿ ಹಾಡಲಿ, ಗೆಜ್ಜೆಯ ಗೆಜ್ಜೆಯಲ್ಲಿ ಪ್ರಣಯನಾದ ತುಂಬಲಿ, ಗೆಜ್ಜೆಯ ಗೆಜ್ಜೆಯಲ್ಲಿ ಪ್ರಣಯನಾದ ತುಂಬಲಿ. ನಿಲ್ಲು ನೀ ನಿಲ್ಲದೇನಿ ಕೈಗಳಿನ ಕಾಂತೆಯಲ್ಲಿ ಹೊಂಗನ ಸಾಕಾಂಬೆ ರಾಣಿ. ಶಶಿ, ಬಡ ನಡುವಿನ ಬಳ್ಳಿಯೂ ತಾವಾಡಿ ಬಳುಕಲಿ, ಬಡ ನಡುವಿನ ಬಳ್ಳಿಯೂ ತಾವಾಡಿ ಬಳುಕಲಿ, ಗೆಜ್ಜೆಯ ಗೆಜ್ಜೆಯಲ್ಲಿ ಪ್ರಣಯನಾದ ತುಂಬಲಿ. ಗೆಜ್ಜೆಯ ಗೆಜ್ಜೆಯಲ್ಲಿ ಪ್ರಣಯನಾದ ತುಂಬಲಿ. ನಿಲ್ಲು ನೀ ನೀಲವೇಣಿ ಕಣ್ಗಳಿನ ಕಾಂತೆಯಲ್ಲಿ ಹೊಂಗನ ಸಾಕಾಂಬೆ ರಾಣಿ. ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ನನ್ನ ನಿನಗೆ ಬಿಡುಮೋ ರಾಮ ರಾಮನಿಗೆ ಸ್ವಾಮಿ ಎಲ್ಲಿ ಹೋದ್ರಿ? ಬಿಡುಮೋ ರಾಮ ರಾಮನಿಗೆ. ಇಲ್ಲಿ ಕುಳಿತುಕೊಳ್ಳಿ ಸ್ವಾಮಿ. ಕುಳಿತುಕೊಂಡಿರಾ?
ಪ್ರಾಣೇಶ್ವರ ಕೋಪವೇ ಸ್ವಾಮಿ? ಪ್ರಾಣಕಾಂತೆ ದೇವ ಪೇಸಿ ಇಲ್ಲಿ ನೋಡಿ ಸ್ವಾಮಿ. ನೋಡುತ್ತಿರುವ ಕೋಪವೇ? ಇಲ್ಲ ಪೇಸಿ. ಮತ್ತೆ ಕಾಲಿಡುವಿರಿ? ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೂಕುವಂತ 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 ಕೋಪದಿಂದಲೇಸಿ ಮುದ್ದು ರಾಜ ಸರಸದ ವೇಳೆ ನಲ್ಲನೆ ಸನ್ಮಾನದ ನಾನೇ ನುಡಿಯಲಿನಲ್ಲ ದೇವ ನಾನಿನ್ನ ಬಿಡಿನು ಎಂದಿಗೂ ಆ ಹಂಸಪಕ್ಷಿಗಳನ್ನು ನೋಡಿದ್ದೀರಾ? ಇಲ್ಲಿ ಕಾಣಿಸುತ್ತಿಲ್ವಲ್ಲ? ಆ ನವಿಲುಗಳನ್ನು ನೋಡಿದ್ದೀರಾ? ಹೌದು, ಅದು ನಿಮ್ಮಂತೆ ಬಹಳ ಸುಂದರವಾಗಿದೆ. ಅದು ನಿನ್ನಾಗೆ ಇರುವುದು ಪ್ರೇಯಸಿ. ಆ ಮೋಡ ಮಾನದಂತೆ ನಾನು ನಿನಗಾಗಿ ನೋಡಿದ ನನಗೆ ಆ ಮೋಡ ಸಂತೋಷವಾಯಿತು. ಸಂತೋಷವಾಯಿತು. ಎಷ್ಟು ಸಂತೋಷವಾಯಿತು? ಬಹಳ ಸಂತೋಷವಾಯಿತು. ಬಹಳ ಹೌದು ಸಂತೋಷವಾಯಿತು. ಪ್ರೇಯಸಿ. ನಿಜವಾಗಿ ನಿಜವಾಗಿ ಮನಸೋತೆ ನಿನ್ನ ಅನುರಾಗದಲ್ಲಿಯೂ ನಿನ್ನ ಮೈಕಾಂತಿ ಎಷ್ಟು ಆನಂದವಾಗಿರುವುದಲ್ಲವೇ? ನಿನ್ನನ್ನು ಒಂದು ಸಾರಿ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆಂಬುವ ಆಸೆ. ನಾವೀರ್ವರು ಲಗ್ನವಾದರೆ ಬಹಳ ಚೆನ್ನಾಗಿರುತ್ತದೆ ಶಶಿರೇಖಾ. ಹೌದು ಪ್ರಾಣೇಶ್ವರ, ಅದೆಂದಿಗೂ ನಿಜವೇ ಅಲ್ಲವೇ? ಮನದಿನಿಯಲೆ ನಲ್ಲೇ ಎನ್ನ ಮನದಿನಿಯಲೆ ನಲ್ಲೇ ಮನದಿನಿಯಲೆ ನಲ್ಲೇ ಎನ್ನ ಮನದಿನಿಯಲೆ ನಲ್ಲೇ ಹರುಷದಳು ಜೊತೆಗೂಡಿ ಹರುಷದಳು ಜೊತೆಗೂಡಿ ನಾವಾಡುವ ಬಾರೇ ಮನದಿನಿಯಲೆ ನಲ್ಲೇ ಎನ್ನ ಮನದಿನಿಯಲೆ ನಲ್ಲೇ. ನಯನ ಮನೋಹರಿ ನವಗುಣೆಯಂತೆ ಶಶಿರೇಖಾ ನಯನ ಮನೋಹರಿ ನವಗುಣೆಯಂತೆ ಅನಂತ ರೂಪಿಣಿ ಪ್ರೇಮ ಗೀರೆ.
ಅನಂತ ರೂಪಿಣಿ ಪ್ರೇಮ ಬೀರೆ ಕಾವಾಡುವ ಬಾರೇ ಮನದಿನಿಯಳೆ ಎನ್ನ ಮನದಿನಿಯಳೆ ನಲ್ಲೇ ಅನುರಾಗದಲ್ಲಿ ನಲಿದು ಒಂದೊಂದರಿಂದ ನಾನಿಂದು ಸಂತೋಷ ಪಟ್ಟೆನು. ನಡೆ, ನಾವಿನ್ನು ಅರಮನೆಗೆ ಹೋಗೋಣ. ಸೋದರ ದುಶ್ಯಾಸನ, ಅಗ್ರಜ, ಮಿತ್ರ ಕರ್ಣ, ಸುಯೋಧನ, ಮಾವ ಶಕುನಿ, ಗೌರೇಶ್ವರ, ವಿದುರ, ದುರ್ಯೋಧನ, ನಾಂ ಶಾಸ್ತ್ರೇಶ್ವರನ, ನಾಂ ಶಾಸ್ತ್ರೇಶ್ವರನ, ಭುವನ ದೀಪ ಜಯ ಪ್ರತಾಪದ ಒಳಗಿರಿಯ ಕೀರ್ತಿ ದೀಪ, ಭುವನ ದೀಪ ಜಯ ಪ್ರತಾಪದ ಒಳಗಿರಿಯ ಕೀರ್ತಿ ದೀಪ ಶ್ರೇಶ್ವರನ, ರಿಪುಗಳ ಗುಣಗಳ ಕಾಂತ ಯದುಕುಲದವರಿಗೆ ಧೀಮಂತ, ರಿಪುಗಳ ಗುಣಗಳ ಕಾಂತ ಯದುಕುಲದವರಿಗೆ ಧೀಮಂತ, ಗುರುದ್ರಾಣ ಅರಭೀಸ್ಮ, ಗುರುದ್ರಾಣ ಅರಭೀಸ್ಮ ಇರುತ್ತಲೇ ನನಗೆ ಸಮನಿಯರೇ, ಗುರುದ್ರಾಣ ಅರಭೀಸ್ಮ ಇರುತ್ತಲೇ ನನಗೆ ಸಮನಿಯರೇ, ಕುಣಿಯುತ್ತ ನಲಿಯುತ್ತ ಎನಿಸಿತ ಬಾಳ್ವೆ, ಕುಣಿಯುತ್ತ ನಲಿಯುತ್ತ ಎನಿಸಿತ ಬಾಳ್ವೆ, ಶ್ರೇಶ್ವರನೋ ಭುವನ ದೀಪ ಜಯ ಪ್ರತಾಪದ ಒಳಗಿರಿಯ ಕೀರ್ತಿ ದೀಪ, ಶ್ರೇಶ್ವರನೋ ಶ್ರೇಶ್ವರನೋ ಶ್ರೇಶ್ವರನೋ. ಮಾವ, ನಿನ್ನ ಸಹಾಯದಿಂದ ಓ ನೀಚರಾದ ಪಾಂಡವರನ್ನು ಪಗಡೆ ಆಟದಲ್ಲಿ ಸೋಲಿಸಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ನೇಮಿಸಿ ಅರಣ್ಯಕ್ಕೆ ಓಡಿಸಿದ್ದಾಯಿತು. ಅಲ್ಲದೆ ಆ ಕಳ್ಳ ಕೃಷ್ಣನ ಸಹಾಯದಿಂದ ನನಗೇನು ಮಾಡಲು ಅಸಾಧ್ಯವಾಗಿದೆ ಮಾವ. ಅದು ಅಲ್ಲದೆ ಆ ಅರ್ಜುನನು ಇಂದ್ರಕಿಲ ಪರ್ವತದ ತಪ್ಪಲಿನಲ್ಲಿ ಉಗ್ರ ತಪಸ್ಸನ್ನು ಆಚರಿಸಿ ಪರಮೇಶ್ವರನನ್ನು ಮೆಚ್ಚಿಸಿ ಪಾತುಪದಾಶ್ರವನ್ನು ಪಡೆದಿರುವನಂತೆ. ಅದಕ್ಕೇನು ಮಾಡುವುದು ಮಾವ? ಗೌರವೇಶ್ವರ, ಬಿಡು ಬಿಡು ಚಿಂತೆಯ ಕುರುಪತಿನಿ, ಬಿಡು ಬಿಡು ಚಿಂತೆಯ ಕುರುಪತಿನಿ, ಹಡು ದುರ್ನರ ಪರಿಪರೆಯಿಂದಲೇ, ಹಡು ದುರ್ನರ ಪರಿಪರೆಯಿಂದಲೇ, ಬಿಡು ಬಿಡು ಚಿಂತೆಯ ಕುರುಪತಿನಿ, ಹೇಳಿ ಪಾಂಡವರ ಹಿರಿರಿ ತಂತ್ರದಿ, ಹೇಳಿ ಪಾಂಡವರ ಹಿರಿರಿ ತಂತ್ರದಿ, ಕಡಲ ನೊಕ್ಕದು ಬಿಡದಲ ಜಯಿಸುವೆ, ಕಡಲ ನೊಕ್ಕದು ಬಿಡದಲ ಜಯಿಸುವೆ, ಬಲಯುತರೆನಿಸಿದ ಕಲಿ ಪರಾಕ್ರಮಿ, ಬಲಯುತರೆನಿಸಿದ ಕಲಿ ಪರಾಕ್ರಮಿ, ವೀರ ಕಣ್ಣ ದುಶ್ಯಾಸನು ಇರಲು, ವೀರ ಕಣ್ಣ ದುಶ್ಯಾಸನು ಇರಲು, ಬಿಡು ಬಿಡು ಚಿಂತೆಯ ಕುರುಪತಿನಿ, ಬಿಡು ಬಿಡು ಚಿಂತೆಯ ಕುರುಪತಿನಿ, ಬಿಡು ಬಿಡು ಚಿಂತೆಯ
ಎಷ್ಟೇ ಪ್ರಬಲರಾದರೂ ನಮ್ಮನ್ನು ಎಂದಿಗೂ ಜಯಿಸಲಾರರು. ಆ ನೀಚನಾದ ಅರ್ಜುನನು ಪಾಶುಪತಾಸ್ತ್ರವನ್ನು ಪಡೆದರೇನಾಯಿತು? ಈ ನಮ್ಮ ವೀರ ಕರ್ಣನು ಸಾಮಾನ್ಯನೇ? ಸುಯೋಧನ ಪುತ್ರ ಕರ್ಣ, ದುರುಳ ಪಾರ್ಥನ ಹಿಡಿದು ರಣದಲ್ಲಿ ದುರುಳ ಪಾರ್ಥನ ಕಳೆದು ರಣದಲ್ಲಿ ಕರುಳನು ಬಗೆದು ಕೊರಳನು ಬಗೆವೆ ಕರುಳನು ಹಿಡಿದು ಕೊರಳನು ಬಗೆವೆ ಪರಮಶಿವನಳು ಪಡೆದ ಅಸ್ತ್ರವ ಪರಮಶಿವನಳು ಪಡೆದ ಅಸ್ತ್ರವ ಕದನದಿ ಒದಿಸುವೆ ಫಲ ಫಲ ಕದನದಿ ಒದಿಸುವೆ ಫಲ ಫಲ ಕದನದಿ ಒದಿಸುವೆ ಫಲ ಫಲ. ಯೋಚಿತ ತಿರು ಕುರುರಾಜ, ಪಾಶುಪತಾಸ್ತ್ರವನ್ನು ಪಡೆದಿದ್ದೇನೇನಾಯಿತು? ಅಗ್ರಜ ಭೀಮನ ಚಂಡ ಕೋಪದ ಹೆಂಡು ಬಿಡುವೆನೋ ಮಂಡಲದೊಳಗೆ. ಅಗ್ರಜ ಹೊಂಡ ಭೀಮನ ಚಂಡ ಕೋಪದ ಹೆಂಡು ಬಿಡುವೆನೋ ಮಂಡಲದೊಳಗೆ. ದಂಡನಂತೆ ನಾ ಮೆರೆವೆ ಪರಿಪರಿ ದಂಡನಂತೆ ನಾ ಮೆರೆವೆ ಪರಿಪರಿ. ಬಿಡು ಬಿಡು ಚಿಂತೆಯ ಅಗ್ರಜನೆ, ಬಿಡು ಬಿಡು ಚಿಂತೆಯ ಅಗ್ರಜನೆ, ಬಿಡು ಬಿಡು ಚಿಂತೆಯ ಅಗ್ರಜನೆ. ಅಗ್ರಜ ದುಶ್ಯಾಸನ ಹೆದರಿ ಕೋಪವ ಕದನ ಬೆಸಗುತ್ತ ಒದೆದು ಒದೆದು ನಾ ಮದ ಬಿಡಿಸುವೆನೋ. ಹೆದರಿ ಕೋಪವ ಮದನ ಬೆಸಗುತ್ತ ಒದೆದು ಒದೆದು ನಾ ಮದ ಬಿಡಿಸುತ್ತ. ಬಿಡು ಬಿಡು ಚಿಂತೆಯ ಅಗ್ರಜನೆ, ಬಿಡು ಬಿಡು ಚಿಂತೆಯ ಅಗ್ರಜನೆ, ಬಿಡು ಬಿಡು ಚಿಂತೆಯ ಅಗ್ರಜನೆ. ಅಗ್ರಜ ಓ ಪುಂಡ ಭೀಮನ ಮದ ಗರ್ವವನ್ನು ಮುರಿದು ಬೆಕ್ಕುಳಿದ ನಾಲ್ವರನ್ನು ಹಿಡಿದು ನನ್ನ ಕಥೆಯಿಂದಲೇ ಅಪ್ಪಳಿಸಿಕೊಳ್ಳುವೆನು. ಬೆಡಗ್ರಜ ನಿನ್ನ ಮರದ ಚಿಂತೆಯನ್ನು. ಬಲೆ ಬಲೆ ಸಹೋದರ, ನಿನ್ನ ಶೌರ್ಯಕ್ಕೂ ವೀರ ಕರ್ಣನ ಪರಾಕ್ರಮಕ್ಕೂ ಮಾವಶಕುನಿಯ ತಂತ್ರಕ್ಕೂ ಆ ಪಾಂಡವರು ಅದರಾಗುವುದೇ ಸರಿ. ಆ ವಿಷಯವನ್ನು ನಿಮಗಾಗಲೇ ತಿಳಿಸಿದೆನಲ್ಲ, ಆ ವಿಚಾರದಲ್ಲಿ ಯಾವ ತೀರ್ಮಾನವನ್ನು ತೆಗೆದುಕೊಂಡಿರಿ? ಆಲೋಚನೆಯನ್ನು ಸುಯೋಧನ, ಆ ಪಾಂಡವರನ್ನು ಅರಣ್ಯಕ್ಕೆ ಕಳುಹಿಸಿದ ಮೇಲೆ ಆ ಬಲರಾಮ ದೇವನು ನಮ್ಮ ಬಳಿ ಬಂದಾಗ ನಿನ್ನ ಕುಮಾರನಿಗೆ ಆ ಬಲರಾಮನ ಮಗಳನ್ನು ಕೊಡುವುದಾಗಿ ವಾಗ್ದಾನ ಮಾಡಿದೆ. ಅದೇ ಆ ಪ್ರಕಾರ ನಾನು ಈ ಕೂಡಲೇ ದ್ವಾರಕ್ಕೆ ಹೋಗಿ ಬಲರಾಮನ ಕಂಡು ಶಶಿರೇಖೆ ವಿವಾಹವನ್ನು ಏರ್ಪಡಿಸಿಬರುವೆನು. ಆ ಪಾಂಡವರ ಪಕ್ಷಪಾತಿಯಾದ ಕೃಷ್ಣನನ್ನು ಮಾತ್ರ ಕೇಳಬೇಡ. ಕೃಷ್ಣನಿಲ್ಲದ ಮೇಲೆ ಕಾರ್ಯವಾಗದು ಕೇಳೋ. ಕೃಷ್ಣನಿಲ್ಲದ ಮೇಲೆ ಕಾರ್ಯವಾಗದು ಕೇಳೋ. ನಾ ಕರನನು ಯಾರೆಂದರಿದೆ ಕರುಣಾಕರನನು ಯಾರೆಂದರಿದೆ. ಬರಿದೆ ಬರಿ ಭ್ರಮೆಯ ಚಲವ ಬರಿದೆ ಬರಿ ಭ್ರಮೆಯ. ಮಾಧವನಲು ಮೇಗೋ ವೇದವನೇ ಸಾಗುತ್ತಾ ಮಾಧವನಲು ಮೇಗೋ ವೇದವನೇ ಸಾಗುತ್ತಾ ಎದುರಾಜೆನ್ನುತ್ತ ಕಾರ್ಯವ ಸಾಧಿಪ. ಎದುರಾಜೆನ್ನುತ್ತ ಕಾರ್ಯವ ಸಾಧಿಪ. ಬರಿದೆ ಬರಿ ಭ್ರಮೆಯ ಚಲವ ಬರಿದೆ ಬರಿ ಭ್ರಮೆಯ. ದುಶ್ಯಾಸನ
ಸರ್ವ ಪ್ರೇರಕನಾದ ಶ್ರೀಕೃಷ್ಣ ಪರಮಾತ್ಮನು ಈ ಕಾರ್ಯಕ್ಕೆ ಇಲ್ಲದಿದ್ದರೆ ಖಂಡಿತ ನೀವು ಪ್ರಯತ್ನಿಸಿದ ಕಾರ್ಯ ವಿಫಲವಾಗುವುದೇ ಸರಿ. ಕೆಲವೋ ವಿದುರ, ಕಡಿದು ಬರುವೆನೋ ಪಡಪಡ ನೀಚರ ದುಡುಕಿನ ಮಾತುಗಳಾಡಿದರೆ, ಕಡಿದು ಬರುವೆನೋ ಪಡಪಡ ನೀಚರ ದುಡುಕಿನ ಮಾತುಗಳಾಡಿದರೆ, ದುಡುಕಿನ ಮಾತುಗಳಾಡಿದರೆ, ದುಡುಕಿನ ಮಾತುಗಳಾಡಿದರೆ ಇದರ ದುಶಾಸನ ಹೇಳಿ ಪಾಂಡವರ ಹಿರಿದು ತಂತ್ರದಿ ಕಡಲು ನಕ್ಕರು ಬಿಡದೆನೆ ಜಯಿಸುವೆ. ಸಹೋದರ ಇದರ ದುಶಾಸನ ಹೇಳಿ ಪಾಂಡವರ ಹಿರಿದು ತಂತ್ರದಿ ಕಡಲ ನಕ್ಕರು ಬಿಡದೆನೆ ಜಯಿಸುವೆ. ಕಡಿದು ಬರುವೆನೋ ಪಡಪಡ ನೀಚರ ದುಡುಕಿನ ಮಾತುಗಳಾಡಿದರೆ, ದುಡುಕಿನ ಮಾತುಗಳಾಡಿದರೆ, ದುಡುಕಿನ ಮಾತುಗಳಾಡಿದರೆ ಎಲ್ಲವೋ ವಿದುರ, ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆಯಾ? ಅಂತಹ ಕೃಷ್ಣನಂತಹ ಕಳ್ಳರು ಒಂದು ಕಾಟಿ ಸಾವಿರ ಬಂದರೂ ನನ್ನ ಕಥೆಯಿಂದಲೇ ಅಪ್ಪಳಿಸಿಕೊಳ್ಳುವೆನು. ದುಶಾಸನ, ಸರ್ವ ಪ್ರೇರಕನಾದ ಶ್ರೀಕೃಷ್ಣ ಪರಮಾತ್ಮನು ಈ ಕಾರ್ಯಕ್ಕೆ ಇಲ್ಲದಿದ್ದರೆ ನಿನ್ನ ಸಾದಿ ರಾಕ್ಷಸರ ಕತ್ತನ್ನು ಮುರಿದ ಶೂರ, ಈ ನಿನ್ನ ಗದೆಯು ಈ ಕೃಷ್ಣನ ಚಕ್ರಕ್ಕಿಂತ ಹೆಚ್ಚಿದೆನಲ್ಲ. ಯೋಚಿಸಿ ನೋಡು ದುಶ್ಯಾಸನ. ಹೊಚ್ಚು ಬಾಯ ವಿದುರ, ಹೊಚ್ಚು ಬಾಯ ವಿದುರ, ಹುಚ್ಚನಂತೆ ನೀ ಹೇಗೆ ನುಡಿವೆ. ಹೊಚ್ಚು ಬಾಯ ವಿದುರ, ವಿದುರ ನಿನ್ನಯ ಮರುಳ ಮಾತಿಗೆ, ವಿದುರ ನಿನ್ನಯ ಮರುಳ ಮಾತಿಗೆ ಮರುಳನಾಗುವ ಹರಸನಿಗೆ, ಮರುಳನಾಗುವ ಹರಸನಿಗೆ ಕತ್ತ ಬಗೆಯಲು ಗೆದ್ದ ರಾಜ್ಯವ, ಕತ್ತ ಬಗೆಯಲು ಗೆದ್ದ ರಾಜ್ಯವ ಕತ್ತಿ ಮರೆಯಲು ಕತ್ತಿಕೊಲ್ಲು. ಹುಚ್ಚು ಬಾಯ ವಿದುರ, ಹುಚ್ಚನಂತೆ ನೀ ಹೇಗೆ ನುಡಿಯುವೆ. ಹುಚ್ಚು ಬಾಯ ವಿದುರ, ಹುಚ್ಚು ಬಾಯ ವಿದುರ, ಹುಚ್ಚು ಬಾಯ ವಿದುರ. ವಿದುರ, ನಾನಾರು ಧೃತರಾಷ್ಟ್ರ ರಾಜೇಂದ್ರನ ಪ್ರಿಯ ಪುತ್ರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಚಿತ್ರವೀರ್ಯನ ಮೊಮ್ಮಗ. ನನಗೆ ಬುದ್ಧಿವಾದ ನಿನ್ನಿಂದಲೇ. ಅಂದು ದ್ರೌಪದಿಯ ವಸ್ತ್ರಾಭರಣ ಮಾಡುವ ಸಮಯದಲ್ಲಿ ಎಲ್ಲಿ ಹೋಯಿತು ಆ ನಿನ್ನ ಗೊಲ್ಲನ ಪರಾಕ್ರಮ? ದುರ್ಯೋಧನ, ಕೃಷ್ಣನಲ್ಲಿ ಅಂತ ಶಕ್ತಿ ಇಲ್ಲದಿದ್ದರೆ ಅಕ್ಷಯ ವಸ್ತ್ರಗಳಾಗುತ್ತಿದ್ದವೆ. ಆ ಶಕ್ತಿಯು ಈ ನನ್ನ ಯುಕ್ತಿಯ ಮುಂದೆ ಏನೂ ನಡೆದದು. ಇಂತಹ ಶಕ್ತಿವಂತರು ಹಿಂದೆ ಅರ್ಜುನನ ಮುಂದೆ ದ್ರೌಪದಿ ವಿವಾಹವಾದ ಕಾಲದಲ್ಲಿ ಮಚ್ಚ ಯಂತ್ರವನ್ನು ಭೇದಿಸಿದಾಗ ನೀವೇಕೆ ಸುಮ್ಮನಿದ್ದೀರಿ? ಅದು ಅಲ್ಲದೆ ಸುಭದ್ರ ವಿವಾಹದ ಕಾಲದಲ್ಲಿ ನಿಮ್ಮ ಪರಾಕ್ರಮ ಎಲ್ಲಿ ಹೋಯಿತು? ಇದನ್ನ ಆ ರೀತನಾದ ಅರ್ಜುನನು ಅಷ್ಟೊಂದು ಸಾಮರ್ಥ್ಯನಾಗಿದ್ದರೆ ವಿವಾಹವಾಗುವ ಕಾಲದಲ್ಲಿ ಬಲರಾಮನನ್ನು ಬೇಡಿ ವಿವಾಹವಾಗಬೇಕಿತ್ತು. ಆತನು ಒಪ್ಪದಿದ್ದರೆ ಯುದ್ಧ ಮಾಡಿ ಆಕೆಯನ್ನು ಪಡೆಯಬೇಕಾಗಿತ್ತು. ಕರ್ಣ, ನೀವು ಇಷ್ಟು ದೇಶಗಳಾಗುತ್ತಾ ಬಂದರೆ ಯುದ್ಧ ಮಾಡುವ ಕಾಲ ಬಂದೇ ಬರುವುದು. ಕಾಲಕ್ಕೆ ತುರುಳರ ಶಿರವನ್ನು ಕಡಿದ ಮೆರವೆ, ತುರುಳರ ಶಿರವನ್ನು ಕಡಿದ ಮೆರವೆ. ಕಾಲಕ್ಕೆ ಕರಿಕರಿಣಿಸಿದ ಭೀಮನ ಎಣ್ಣೆಯ ಸಹೋದರ, ಕರಿಕರಿಣಿಸಿದ ಭೀಮನ ಎಣ್ಣೆಯ ಸಹೋದರ. ಅಲ್ಲನು ಮುರಿದ ಸೊಲ್ಲನು ನಿಲ್ಲಿಪ, ಅಲ್ಲನು ಮುರಿದ ಸೊಲ್ಲನು ನಿಲ್ಲಿಪ. ಕಾಲಕ್ಕೆ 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 ಇದರ ಏತಕ್ಕೆ ಇತರ ನುಡಿಯನು ಪ್ರೀತಿಯ ತೋರುವೆ ಹೀಗಲೇ, ಏತಕ್ಕೆ ಇತರ ನುಡಿಯನು ಪ್ರೀತಿಯ ತೋರುವೆ ಹೀಗಲೇ. ಸೊಲ್ಲಲು ನಿಲ್ಲಿಸು ಸಾಕು ಪಂಥವ,
ನನ್ನ ನಿಲ್ಲಿಸು ಪಾಕು ಬಂತವ ಆ ಕಾಲಕ್ಕೆ ಆ ಕಾಲಕ್ಕೆ ಆ ಕಾಲಕ್ಕೆ ಕೆಡುಗೆ ನಿಲ್ಲಿಸಿದ ಭೀಮನ ತೊಡುಗಲಿ ಎಂದಿದ್ದ ಹೋಗುತ್ತೆ ಶಾಸನ ಕೆಡುಗೆ ನಿಲ್ಲಿಸಿದ ಭೀಮನ ತೊಡುಗಲಿ ಎಂದಿದ್ದ ಹೋಗುತ್ತೆ ಒಡನೆ ಕಡಿದು ನಾ ಜೈವ ಪೊಂದುವೆ ಒಡನೆ ಕಡಿದು ನಾ ಜೈವ ಪೊಂದುವೆ ಆ ಕಾಲಕ್ಕೆ ಆ ಕಾಲಕ್ಕೆ ಆ ಕಾಲಕ್ಕೆ ಮಾತಗಿ ಎನಿದ ಈಸರ ಕಾತಗಿ ಎನಿಸಿದ ಈಸನ ಮಾತಗಿ ಎನಿಸಿದ ಈಸರ ಕಾತಗಿ ಎನಿಸಿದ ಈಸರಗಾವತಿ ಕೊಡುವೆನು ಅವರ ಈಸರಗಾವತಿ ಕೊಡುವೆನು ಅವರ ಆ ಕಾಲಕ್ಕೆ ಆ ಕಾಲಕ್ಕೆ ಆ ಕಾಲಕ್ಕೆ. ಸೋದರ ದುಶ್ಯಾಸನ, ಮಿತ್ರ ಕರ್ಣ, ಯೋಧನ ಭಾವ ಶಕುನಿ, ಪಾಂಡವರ ಅಂತರಂಗ ಪ್ರಾರಂಭವಾದರೆ ಆ ನೀಚರನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡೋಣ. ಭಾವ, ನೀನೀಗಲೇ ಜಾಗ್ರತೆಯಿಂದ ಹೋಗಿ ಬಲಭದ್ರನಲ್ಲಿ ಕುಮಾರ ಲಕ್ಷ್ಮಣನಿಗೆ ವಿವಾಹ ಮಾಡುವ ವಿಷಯವನ್ನು ತಿಳಿದುಕೊಂಡು ಬಾ ಮಾವ. ಆಗಲಿ ಕೋರೇಶ್ವರ, ನಾನು ಈಗಲೇ ಹೋಗಿ ಆ ದುರ್ಯೋಧನನು ಆ ಬಲರಾಮನ ಸಹಾಯವನ್ನೇ ಅಪೇಕ್ಷಿಸಿ ಶಶಿರೇಖೆಯನ್ನು ಆ ಮೂರ್ಖ ಲಕ್ಷ್ಮಣನಿಗೆ ವಿವಾಹ ಮಾಡಬೇಕೆಂದು ಆತುರ ಪಡುತ್ತಿರುವೆನು. ಸರ್ವ ಪ್ರೇರಕನಾದ ಶ್ರೀ ಕೃಷ್ಣ ಪರಮಾತ್ಮನ ಸಹಾಯವು ಆ ಪಾಂಡವರು ಇರುವಾಗ ಆ ನೀಚರೆಷ್ಟೇ ಪ್ರಯತ್ನ ಪಟ್ಟರು ಸೂರ್ಯನ ದಯದಿಂದ ಹಿಮವು ಮಾಯವಾದಂತೆ ನಾಶವಾದ. ಇನ್ನು ದುರ್ಯೋಧನನು ನನ್ನನ್ನು ಪ್ರತಿದೈವನೆಂದು ನಂಬಿಕೊಂಡ್ರುನು. ಆದ್ರೆ ನನ್ನ ಮನಸ್ಸಾದರೂ ಆ ದುರ್ಯೋಧನ ವಂಶ ಬೇರೆನ್ನೇ ಕಿತ್ತು ಹಾಕಬೇಕೆಂದು ಕಾತರಿಸುವುದು. ಆದ್ರೆ ನಾನು ಈಗ ನೆಪ ಮಾತ್ರಕ್ಕೆ ಕನ್ಯಾರ್ಥಿಯಾಗಿ ಆ ಬಲರಾಮನ ಬಳಿ ಹೋಗಿಬರು. ಇರೋ ಕೌರವ, ಎಷ್ಟು ದಿನ ಅಧಿಕಾರ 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 ಬಲದಿಂದ ಹುಟ್ಟಿ ಬೆಳೆವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಹುಟ್ಟಿ ಬೆಳೆವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ದರಹಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರಹಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಹಲೋ ಕೋರೇಶ್ವರ, ಎಷ್ಟು ಅಧಿಕಾರ ಅಧಿಕಾರ ಅಧಿಕಾರ
ಅಧಿಕಾರ ಬಲದಿಂದ ಹುಟ್ಟು ಮೆರೆವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಬಾಣ ಬಾಣ ಸೂರತನವು ಹಿಡಿದು ನಿಂತ ವೀರ ಪಾತ್ರನು ಸೂರತನವು ಹಿಡಿದು ನಿಂತ ವೀರ ಪಾತ್ರನು ಅನ್ಯಾಯವಾಗಿ ಪ್ರಾಣ ಬಿಡುವ ತೂಟಕರನು ಪಾಪ ಕೆಲ್ಲ ಅನ್ಯಾಯವಾಗಿ ಪ್ರಾಣ ಬಿಡುವ ತೂಟಕರನು ಶ್ರೀದತ್ತು ನಿಲ್ಲುವನು ಭೀಮಸೇನನು ಸಿಡಿದತ್ತು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟುಕೊಳ್ಳುವನು ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟುಕೊಳ್ಳುವನು ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಹುಟ್ಟಿ ಮೆರೆವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಹಕ್ಕುಗ ಆ ಪ್ರಭು ಕೃತೋರ್ಮಾದಿಗಳೇ ಆ ಪ್ರಭು ಸಾರ ಸುಖದಲ್ಲಿ ಈಗ ರಾಜ್ಯವು ಪರಮ ಕುಬುತ್ತೆ ಸಾರ ಸುಖದಲ್ಲಿ ಈಗ ರಾಜ್ಯವು ಪರಮ ಕುಬುತ್ತೆ ನೀತಿ ಬೆರೆಯುತ್ತೆ ತೀರನಾಗುತ್ತೆ ನೀತಿ ಬೆರೆಯುತ್ತೆ ಧೀರನಾಗುತ್ತೆ ಮನತಕ್ಕೋ ಪುಷ್ಪಾಂತ ಕೀದಾತ ಧೀಮಂತ ನಾದನು ನಾ ಚಂದ ಬಾನಲೆ ಅಂತೆ ನಾನಿರೆ ಚಂದ ಬಾನಲೆ ಅಂತೆ ನಾನಿರೆ ಮಂಡಲ ತೊಳಗೆ ಮಂಡಲದೊಳಗೆ ಉಂಡರಂಪಿಡಿ ಕಾಣಿಸುವೆನ ಪುಂಡರಂಪಿಡಿ ಕಾಣಿಸುವೆನ ಮನತ ಕೌತುಪಾಂತ ಕೀದ ಧೀಮಂತ ನಾದನು ನಾ ಅಕ್ಕುಲ ನಮ್ಮ ಯಾದವ ರಾಜ್ಯದಲ್ಲಿರುವವರೆಲ್ಲರೂ ಅವರವರ ಧರ್ಮಕ್ಕೆ ಅನುಗುಣವಾಗಿ ಅತಿ ಪ್ರೀತಿಯಿಂದಲೂ ಯಜ್ಞ ಯಾಗದಿಂದಲೂ ಎಲ್ಲರೂ ಕುಶಲದಿಂದಿರುವರೆ ಅದನ್ನು ತಿಳಿಸುವಂತನಾಗು. ಪ್ರಭಾ ರಾಜೇಂದ್ರನೇ ಕಳರಿ ವರಗಳನ್ನು ರಾಜೇಂದ್ರನೇ ಕರ ವಿಜಯರನ್ನ ಕರಗೈದ ಕರ ವಿಜಯರನ್ನ ಕರಗೈದು ತಿರುವ ಕಡೆಯುವೆ ದಿನಗಳೇ ತಗೆ ರಾಜೇಂದ್ರನೇ ಕರ ವಿಜಯರನ್ನ
ಕಾಲ ಕಾಲಕ್ಕೀಗ ಆಗುತ್ತೆ ಮಳೆಗಳು ಕಾಲ ಕಾಲಕ್ಕೀಗ ಆಗುತ್ತೆ ಮಳೆಗಳು ತರಲು ಹಿರುಗಳು ಏತಕ್ಕೆ ರಾಜೇಂದ್ರನೇ ಬೆಳೆವಿ ವರಗಳನ್ನು ರಾಜೇಂದ್ರನೇ ಮಹಾಪ್ರಭು ಮಹಾಪ್ರಭು ನಮ್ಮ ರಾಜನಿರುವ ಸಕಲ ಪ್ರಜೆಗಳು ಅವರವರ ಧರ್ಮಕ್ಕೆ ತಪ್ಪ ಕಾಣಿಕೆ ಅಂತ ಒಪ್ಪಿಸಿ ಒಪ್ಪಿಸಿರುವರು ಮುಂದೇನಪ್ಪಣ ಪ್ರಭು ವಲಹಕ್ರ ನಿನ್ನ ಸಾಹಸಕ್ಕೆ ನಾನು ಮೆಚ್ಚಿದೆನು. ನಿನ್ನ ಪೀಠವನ್ನು ಅಲಂಕರಿಸಿ ಅಪ್ಪಣೆ ಪ್ರಭು. ಕೃತಹರ್ಮ ಪ್ರಭು ಕೃತವರ್ಮನೆ ಪೇಳು ಬೇಗನೆ ಕೃತವರ್ಮನೆ ಕೃತವರ್ಮನೆ ಪೇಳು ಬೇಗನೆ ಕೃತವರ್ಮನೆ ಮತ್ತೆ ನಮ್ಮ ರಾಜ ಅನುರಾಗದಿಂದ ಮತ್ತೆ ನಮ್ಮ ಸೈನ್ಯ ಅನುರಾಗದಿಂದ ಶತ್ರುಗಳ ಶಿರವ ಕತ್ತರಿಸುತ್ತಿರುವೆ ಕೃತವರ್ಮನೆ ಪೇಳು ಬೇಗನೆ ಕೃತವರ್ಮನೆ ಕೃತವರ್ಮ ನಮ್ಮ ಯಾದವ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿರುವೆ ಅದನ್ನು ತಿಳಿಸುವಂತ ನಾವು ಪ್ರಭು. ಅವರಿಗಳ ಶಿರವನ್ನು ಕಡೆದು ತೊರಗದ ಕಾಣಿಕೆ ಏನರಸ ಅವರಿಗಳ ಶಿರವನ್ನು ಕಡೆದು ತೊರಗದ ಕಾಣಿಕೆ ಏನರಸ ಏನರಸ ಜ್ವರಗಳು ಶಿರವನ್ನು ಕಡೆದು ತಳಮದೆ ಜ್ವರಗಳು ಶಿರವನ್ನು ಕಡೆದು ಸರ್ವೆನ ಕಾಣಿಕೆ ಏನರಸ ಸರ್ವೆನ ಕಾಣಿಕೆ ಏನರಸ ಅವರಿಗಳ ಶಿರವನ್ನು ಕಡೆದು ಅವರಿಗಳ ಶಿರವನ್ನು ಕಡೆದು ಸರ್ವೆನ ಕಾಣಿಕೆ ಏನರಸ ಸರ್ವೆನ ಕಾಣಿಕೆ ಏನರಸ ಸರ್ವೆನ ಕಾಣಿಕೆ ಏನರಸ ಮಹಾಪ್ರಭು ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿ ಇಟ್ಟಿರೋದೆಂದರೆ ಪರರಾಜ್ಯರ ಸೈನ್ಯವನ್ನು ಕಂಡರೆ ನಮ್ಮ ಸೈನ್ಯ ಸಿಂಹನನ್ನು ಕಂಡಂತೆ ಆನೆಯಂತೆ ಹಿಂದೆರದು ಓಡುತ್ತಿರುವುದು ಮುಂದೇನಪ್ಪಣ ಮಾತ್ರವ ಪಾಪು ಕೃತವರ್ಮ ಪಾಪು ನಿಮ್ಮಂತ ರಣವೀರರಿಂದಲೇ ನನ್ನ ಕೀರ್ತಿಯು ಹೆಚ್ಚುತ್ತಿರುವುದು ಬಹಳ ಸಂತೋಷವಾಯಿತು. ನಿನ್ನ ಪೀಠವನ್ನು ಅಲಂಕರಿಸಿ ಯಾರು ಸಮರು ಎನಗೆ ಈ ದರೆಯೊಳಗೆ ಯಾರು ಸಮರು ಎನಗೆ ಯಾರು ಸಮರು ಎನಗೆ ಈ ಧರೆಯೊಳಗೆ ಯಾರು ಸಮರು ಎನಗೆ ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ ತ್ರಿಭುವನದೊಳಗೆ ಯಾರು ಇರುವರೆ ತ್ರಿಭುವನದೊಳಗೆ ಯಾರು ಇರುವರೆ ಅಪ್ಪಯ್ಯನ ಕೃಪೆಯನ್ನು ಮೆರೆಯುತ್ತಲಿರುವೆ ಅಪ್ಪಯ್ಯನ ಕೃಪೆಯನ್ನು ಮೆರೆಯುತ್ತಲಿರುವೆ ಯಾರು ಸಮರು ಎನಗೆ ಈ ಧರೆಯೊಳಗೆ ಯಾರು ಸಮರು ಯಾರು ಸಮರು ಎನಗೆ ಹಕ್ಕುಳ ಪ್ರಭು ನಿಮ್ಮ ಪೀಠವನ್ನು ಅಲಂಕರಿಸಿ ನಮಸ್ಕರಿಸುವೆನು. ಶೋಭನ ರಾಜ ನಿನಗೆ ಮಂಗಳವಾಗಲಿ. ಬನ್ನಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಯಾರಲ್ಲಿ ನಮ್ಮ ಆಸ್ಥಾನದಲ್ಲಿರುವ ನರ್ತಕರನ್ನು ಬರಮಾಡಿ.
ಚೆಲುವಾದ ಹರವೆ ನಗೆ ಬೀರಿದೆ ಚೆಲುವಾದ ಹರವೆ ನಗೆ ಬೀರಿದೆ ರವಿ ಕಂದ ಸಂತೋಷ ಮಿತಿ ಮೀರಿದೆ ಚೆಲುವಾದ ಹರವೆ ನಗೆ ಬೀರಿದೆ ಮಧು ತುಂಬಿ ಒಂದು ಬಾಯಂದಿದೆ ಮಧು ತುಂಬಿ ಬಾಯಂದಿದೆ ಅದ ಕಂಡು ಮರಿದುಂಬಿಯ ಅದ ಕಂಡು ಮರಿದು ಆಡಿ ಪಾಡಿಗಾರ ಚೆಲುವಾದ ಹರವಿ ನಗೆ ಬೀರಿದೆ ಮಧುಮಾಸ ಮಾಂಡಲಿರ ಶುಭದೋರಣ ಸಿಂಗಾರ ರಸನಾಟ್ಯ ನವಚೇತನ ಮಧುಮಾಸ ಮಾಂಡಲಿ ಶುಭದೋರಣ ಸಿಂಗಾರ ರಸನಾಟ್ಯ ನವಚೇತನ ಅನುರಾಗ ಸುಖ ಸಾಧನ अनुराग सुख साधना चिरनौक्य रसरम्य चिरनौक्य रसरम आडि पाडि गान ಚೆಲುವಾದ ಹರವೆ ನಗೆ ಬೀರಿದೆ ರವಿ ಕಂದ ಸಂತೋಷ ಮಿತಿ ಮೀರಿದೆ ಚೆಲುವಾದ ಹರವೆ ನಗೆ ಬೀರಿದೆ ನಗೆ ಬೀರಿದೆ ನಗೆ ಬೀರಿದೆ ಶೋಭನ ರಾಜ, ನೀವು ಬಂದ ಸಮಾಚಾರವೇನು? ಕಾರಣವಿನ್ನೇನು? ನೀನು ಹಿಂದೆ ವಾಗ್ದಾನ ಮಾಡಿದಂತೆ ನಿನ್ನ ಮಗಲಾದ ಶಿಶುರೇಖೆಯನ್ನು ದುರ್ಯೋಧನ ಕುಮಾರನಾದ ಲಕ್ಷ್ಮಣನಿಗೆ ಕೊಡುವುದಾಗಿ ವಾಗ್ದಾನ ಮಾಡಿದೆ. ಅದೇ ಆ ಪ್ರಕಾರ ಆ ವಿಷಯವನ್ನು ತಿಳಿದುಕೊಂಡು ಅವರು ಬಂದರೆ ಕಾರಣ. ಅಗತ್ಯವಾಗಿ ಆಗಬಹುದು. ನಾನು ಕೂಡ ಅದೇ ಆಲೋಚನೆಯಲ್ಲಿ ಇರುವೆನು. ಬಲಭದ್ರದೇವ, ಏನು ಈ ರೀತಿ ಹೇಳ್ತಿರುವಿರಿ? ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ಕಾರ್ಯವನ್ನು ನೀವೆಲ್ಲರೂ ಕೇಳಿರಲ್ವೇ? ಶಶಿರೇಖೆಯನ್ನು ಅಭಿಮಾನಿಗೆ ಕೊಟ್ಟು ವಿಶೇಷ ಮಾಡಲು ಶ್ರೀಕೃಷ್ಣ ಪರಮಾತ್ಮನು ತಿಳಿಸಿದರಲ್ವೇ? ಅದರಂತೆ ನಡೆಯುವುದೆಂದು ನಾನು ಭಾವಿಸಿದ್ದೇನೆ. ಒಕ್ಕೂರ, ಇದಕ್ಕೆ ಹೀಗೆ ಮಾತನಾಡುತ್ತಿರುವೆ? ಪಾಂಡವರು ತಿನ್ನಲು ಹಂದವಿಲ್ಲದೆ, ಹೊದೆಯಲು ಬಟ್ಟೆ ಇಲ್ಲದೆ ವನವಾಸ ಮಾಡುವುದೇ ಸಾಕಾಗಿದೆ. ಇನ್ನು ಅವರು ಬಂದು ನನ್ನ ಮಗಳನ್ನು ವಿವಾಹ ಮಾಡಿಕೊಳ್ಳುವ ಕಾಲ ಬಹಳ ದೂರವಿದು. ಅಲ್ಲಿವರೆಗೂ ನೀನು ಸುಮ್ಮನಿದ್ದು ಈಗ ಒದಗಿ ಬಂದಿರುವ ಸಂಬಂಧವನ್ನು ಕಳೆದುಕೊಳ್ಳಲೇ? ಮಹಾಪ್ರಭು, ಯಾರು ತಿಳಿದೇ ಇದ್ದರೂ ಚಿಂತೆ ಇಲ್ಲ. ಶ್ರೀಕೃಷ್ಣ ಪರಮಾತ್ಮರನ್ನು ಕೇಳಬೇಕು. ಶ್ರೀಕೃಷ್ಣನ ಹೆಸರಿನ ಬೆಟ್ಟದ ಮೇಲೆ ಈ ಕಾರ್ಯವೇ ಆಗದು. ಅದೇಕೆ ಸಕುನಿ? ಅವನು ಪಾಂಡವರ ಪಕ್ಷಪಾತಿ. ಆದ ಮಾತಕ್ಕೇನು? ಆತನು ನನ್ನ ಮಾತನ್ನು ಮೀರುವಿನೆಂದು ತಿಳಿದಿರುವೆಯಾ? ನೋಡುತ್ತಿರು ಕೃಷ್ಣನ ಭಕ್ತಿಯನ್ನು. ಯಾರಲ್ಲಿ ನಮ್ಮ ಆಸ್ಥಾನದಲ್ಲೂ ಕೃಷ್ಣನನ್ನು ಬರಮಾಡಿ. ಛಾಯಾ ಮಾತ್ರ ವಿಲಾಸ ಅಣ್ಣನವರಿಗೆ ನಮಸ್ಕರಿಸುವೆನು. ಶೋಭಲ ಕೃಷ್ಣ, ನಿನಗೆ ಮಂಗಳವಾಗಲಿ. ಅಣ್ಣ,
ನನ್ನನ್ನು ಬರಮಾಡಿದ ವಿಚಾರವೇನು? ಕೃಷ್ಣ, ಈ ಸೋಬರನಾದ ಶಕುನಿಯು ದುರ್ಯೋಧನ ಕುಮಾರನಾದ ಲಕ್ಷಣನಿಗೆ ನನ್ನ ಮಗಳಾದ ಶಶಿರೇಖೆಯನ್ನು ಕೇಳಲು ಬಂದಿರುವನು. ಇದಕ್ಕೆ ನಿನ್ನ ಅಭಿಮತವೇನು ಕೃಷ್ಣ? ಅಣ್ಣ, ಇದಕ್ಕೆ ನನ್ನ ಅಡ್ಡಿ ಏನಿರುವುದು? ಚಿಕ್ಕಂದಿನಿಂದಲೂ ಅಭಿಮನ್ಯುವಿಗೆ ಕೊಡಬೇಕೆಂದು ಹೆಸರಿಟ್ಟ ಸಸಿಯನ್ನು ಲಕ್ಷಣನಿಗೆ ಕೊಡುವುದಾದರೆ ಸ್ವಲ್ಪ ಆಲೋಚಿಸುವಣ್ಣ. ಕೃಷ್ಣ, ಚೆನ್ನಾಗಿ ಆಲೋಚಿಸಿದ್ದಾಯಿತು. ಕಾಡಿನಲ್ಲಿ ತಿನ್ನಲು ಅನ್ನ ಇಲ್ಲದೆ ಅಲಿಯುತ್ತಿರುವ ಪಾಂಡವರು ಮಗನ ಮದುವೆಯನ್ನು ಸಹ ಮಾಡುವರೆ. ಯಾವ ದೇವರು ಅಭಿಮಾನಿ ಕಡೆ ನಿಂತರೂ ವಿವಾಹ ಮಾಡಿಸಲಾರದು. ಅಣ್ಣ, ಅಭಿಮನ್ಯುಗೂ ಶಶಿರೇಖೆಗೂ ಏನೋ ಒಂದು ಪಕ್ಷ ಅಭಿಮನ್ಯುಗೂ ಶಶಿರೇಖೆಗೂ ವಿವಾಹ ಮಾಡಿಸುವ ದೇವರು ಇದ್ದರೂ ಇರಬರುವುದು. ಹೇಗೆ ಕಾತುರ ಪಡುತ್ತಿರುವೆ? ಕೃಷ್ಣ, ನಾನಿಲ್ಲದ ವೇಳೆಯಲ್ಲಿ ಪಾಪಿ ಅರ್ಜುನನು ಸುಭದ್ರೆಯನ್ನು ಅಪಹರಿಸಿಕೊಂಡು ಹೋದನು. ಆಗ ನಿನ್ನ ಮುಖವನ್ನು ನಾನು ನೋಡಿಕೊಂಡು ಸುಮ್ಮನೆ ಇರಬೇಕಾಯಿತು. ಈಗ ಸಾಕ್ಷಾತ್ ಪರಮೇಶ್ವರನ ಈ ಕಾಲಕ್ಕೆ ನಿಂತರೂ ಅಭಿಮಾನಿಗೂ ಶಶಿದೇವಿಗೂ ವಿವಾಹ ಮಾಡಿಸಲಾರದು. ದಟ್ಟ ದರಿದ್ರ ಹುಟ್ಟು ತಿರುಕಲಾದ ಆ ಪಾಂಡವರ ಸಂಬಂಧವನ್ನು ಬಳಸಲಾರೆ. ಶೋಭರಾಸಕುನಿ, ನೀನೀಗಲೇ ಹೋಗಿ ಶುಭ ಮುಹೂರ್ತವನ್ನು ನಿಶ್ಚಯಿಸು. ಲಗ್ನ ಕುಂಡಲಿಯನ್ನು ಕೊಟ್ಟಿ ಕಳಿಸು. ಹೋಗಿ ಬಾ ಸಕುನಿ, ಹೋಗಿ ಬಾ. ಆಗಲಿ ಬರಬಾರದಲ್ವಾ, ನಾನಿನ್ನು ಹೋಗಿ ಬರೋಣ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಸುಭದ್ರ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವನೆ ನಿಮ್ಮನು ಕುಲವೈರಿ. ಮರೆವನೆ ನಿಮ್ಮನು ಕುಲವೈರಿ. ನೀನಸು ನಗುತ್ತಿರೆ ಎಲ್ಲ ಮನಗೆ ಶಾಂತಿ. ನೀನಸು ನಗುತ್ತಿರೆ ಎಲ್ಲ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿ ಮರೆತಿಹೆ ವಿಶ್ರಾಂತಿ. ಸುಭದ್ರ, ನಿಮ್ಮ ಏಳಿಗೆಗಾಗಿ ಮರೆತಿಹೆ ವಿಶ್ರಾಂತಿ. ಜಯವು ನಿಮಗಿಂದು ಒದಗಿ ಬಂದಿರುವುದು. ಚಿಂತೆ ಪಡದೆ ನಿಶ್ಚಿಂತೆಯಿಂದಿರು. ಜಯವು ನಿಮಗಿಂದು ಒದಗಿ ಬಂದಿರುವುದು. ಚಿಂತೆ ಪಡದೆ ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನದ ದರ್ಪವ ಮುರಿದು ಕಪಿಧ್ವಜವ ದಿಗ್ವಿಜಯಗೊಳಿಸುವೆ. ಸುಭದ್ರ, ಸರ್ಪಲಾಂಛನದ ದರ್ಪವ ಮುರಿದು ಕಪಿಧ್ವಜವ ದಿಗ್ವಿಜಯಗೊಳಿಸುವೆ. ಚಿಲ್ದೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಲ್ದೆ ಪಡದಿರು ಸದೆಯಳೆ ಚಿಲ್ದೆ
ಪಡದಿರುನಿ ಸೌಹೃದ ಎಳೆ ಚಿಂತೆ ಪಡದಿರುನಿ. ತಂಗಿ, ಅಣ್ಣ, ನಾನೇನು ಮಾಡಲಮ್ಮ. ನಾನೆಷ್ಟು ಸಾರಿ ಹೇಳಿ ನೋಡಿದರು ಅಣ್ಣನು ನನ್ನ ಮಾತಿಗೆ ಕಿವಿಗೊಡದೆ ಯಾವ ದೇವರು, ಯಾವ ಆ ಸಾಕ್ಷಾತ್ ಪರಮೇಶ್ವರನೇ ಈ ಕಾರ್ಯಕ್ಕೆ ನಿಂತರು ಅಭಿಮನ್ಯುವಿಗೂ ಸಸಿರೇಖೆಗೂ ವಿವಾಹ ಮಾಡಿಸಲಾರರೆಂತಲೂ, ಯಾವ ದೇವರು ಬಂದರೂ ಅಭಿಮನ್ಯುವನ್ನು ಉಳಿಸಲಾರರೆಂತಲೂ ಹೇಳಿರುವನು. ನಾನೇನು ಮಾಡಲಮ್ಮ. ಇದೇನು ಅಗ್ರಜ, ಈ ರೀತಿಯಾಗಿ ಹೇಳುತ್ತಿರುವೆ? ನೀನು ಮತ್ತು ಬಲರಾಮದೇವನು ಮನಸ್ಸು ಮಾಡಿದರೆ ನನ್ನ ಕುಮಾರನಿಗೂ ಶಶಿರೇಖೆಗೂ ಲಗ್ನ ಮಾಡಲು ಎಷ್ಟು ಮಟ್ಟಿಗೆ ಸಾಧ್ಯ ಅಲ್ಲವೇ ಅಗ್ರಜ? ಸುಭದ್ರ, ಹೆಣ್ಣನ್ನೆತ್ತವರು ಎಷ್ಟೇ ಕ್ರೋಧಿಗಳಾದರೂ ಅವರನ್ನು ಅನುಸರಿಸಿ ತೀರಲೇಬೇಕು. ನೀನೀಗಲೇ ಹೋಗಿ ಅಣ್ಣನನ್ನು ವಿಚಾರಿಸು. ಮುಂದಿನ ಕಾರ್ಯವು ನನಗಿರಲಿ. ಅಗ್ರಜ, ಅಣ್ಣನು ನಿನ್ನ ಮಾತನ್ನು ಕೇಳದೆ ಹೋದರು ನನ್ನ ಮಾತನ್ನು ಕೇಳಿ ಹೆಣ್ಣನ್ನು ಕೊಡುವನೇ ಅಣ್ಣ? ತಂಗಿ, ಅವರನ್ನು ಅನುಸರಿಸೇ ತೀರಬೇಕು. ನೀನೀಗಲೇ ಹೋಗಿ ಅಣ್ಣನನ್ನು ವಿಚಾರಿಸು. ಮುಂದಿನ ಕಾರ್ಯವು ನನಗಿರಲಿ. ಹಾಗೆ ಆಗಲೇ ಅಣ್ಣ.